Hello everyone, welcome back to my channel. Welcome back to you all Vidya's poultry farm. ಇದು ನೋಡಿ ನಾವು ಯಾವ ಕಂಪನಿಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತೀವಿ ಆ ಕಂಪನಿ ಕಡೆಯಿಂದ ಸ್ಪ್ರೇ ಮಾಡಲಿಕ್ಕೆ ಕಳಿಸ್ತಾರೆ. ತೋರಿಸ್ತೀನಿ ನಾನು ನಿಮಗೆ. ನೋಡಿ ಈ ರೀತಿ ಒಂದು ಗಾಡಿ ಬಂದು ಈ ರೀತಿ ಡ್ರಮ್ಮಲ್ಲಿ ನೀರು ಹಾಕ್ತಾರೆ. ಆ ಡ್ರಮ್ ನೀರಿಗೆ ಅವ್ರು ಏನು ಕೆಮಿಕಲ್ ತಂದಿರ್ತಾರೆ ಅದನ್ನು ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಸ್ಪ್ರೇ ಮಾಡ್ತಾರೆ. ಆ ಪೈಪು ಥ್ರೂ ಬರುತ್ತೆ, ಅದರಿಂದ ಈ ರೀತಿ ಸ್ಪ್ರೇ ಮಾಡ್ತಾರೆ. ಪಿನ್ ಟು ಪಿನ್ ಏನೂ ಬಿಡದೆ ಫುಲ್ ಫಾರ್ಮ್ ಸ್ಪ್ರೇ ಮಾಡ್ತಾರೆ ನೀಟಾಗಿ. ಮೆಸ್ಸಿಗೆಲ್ಲ ಎಲ್ಲ ಸ್ಪ್ರೇ ಮಾಡ್ತಾರೆ. ಒಂದು ಸಲ ಫುಲ್ ಫಾರ್ಮ್ ಕ್ಲೀನಾಗಿಬಿಡುತ್ತೆ. ಅವ್ರು ಏನು ಕೆಮಿಕಲ್ ಮಿಕ್ಸ್ ಮಾಡ್ತಾರೆ ನೀರಿಗೆ, ಅದರಿಂದ ಕ್ರಿಮಿ ಕೀಟ ವೈರಸ್ ಎಲ್ಲ ಸಾಯೋದು ಇಂಟೆನ್ಷನ್ ಆಗಿರುತ್ತೆ. ಅದಕ್ಕೋಸ್ಕರ ಇದು ಸ್ಪ್ರೇ ಮಾಡೋದು. ಎಷ್ಟು ಫೋರ್ಸಲ್ಲಿ ಸ್ಪ್ರೇ ಮಾಡ್ತಿದ್ದಾರೆ ನೋಡಿ ಅವರು. ಸೌಂಡು ಮೋಟರ್, ಗಾಡಿಯಲ್ಲಿ ಮೋಟರ್ ತೋರಿಸಿದ್ನಲ್ಲ ಅದರದ್ದು ಸೌಂಡ್ ಬರ್ತಾ ಇದೆ. ಇದು ಮೇಲ್ಗಡೆ ಫಾರ್ಮು, ಕೆಳಗಡೆ ಫಾರ್ಮ್. ಇದು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಕೆಳಗಡೆ ಫಾರ್ಮ್ ಸ್ಪ್ರೇ ಮಾಡುವಾಗ ಮತ್ತೆ ಒಂದು ಡ್ರಮ್ ನೀರು ಫುಲ್ ಮಾಡಿ ಮತ್ತೆ ಅದಕ್ಕೆ ಕೆಮಿಕಲ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾರೆ. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಹೇಳಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. ಎಲ್ಲರಿಗೂ ಬಾಯ್.